Hello students, so welcome to your online classes. Today let me start with the part 4 of unit 2, that is digestion, which is your paper 3, physiology and human anatomy, which comes under your third semester zoology. Okay, so even the part alli disorders related to the digestion idra bagge na maatadada. So digestion ge related agiruvanta kelavondu diseases athwa disorders yade adu anta adana study madada. Okay, so you have studied what is digestion, how the digestion takes place and how the absorption takes place, idana ella study madidira. So ivaga digestion alli problem adre, if there is something other than the normal one, if there is deviation from the normal process of the digestion, the something some diseases or the disorders are occurred, and these are called as the disorders related to the digestion. So illi there are usually 4 disorders in your syllabus: hyperacidity, ulcer, liver cirrhosis and then hepatitis. So nalakana kottidare. Now in this part I will go with 3 disorders. First is hyperacidity, then ulcer, and third is liver cirrhosis. Okay, you will be studying what is the disease, what are the symptoms, causes, treatment. Okay, so ella diseases bagge adana neevu study martira. So first hyperacidity andre eno, it is the over secretion of the HCl, that is hydrochloric acid. So nimge gottu, so gastric juice which is secreted from the lining of the stomach, adralli HCl irutte. Yakanta helidre adu digestion alli help madute. It is the over secretion of the HCl than the required quantity. Are you getting? Normal amount of the HCl has to be secreted from the stomach lining or the intestinal lining for the process of normal digestion. But here something is happening beyond the normal. Extra hydrochloric acid is released, which is over secreted, and this leads to the increase in the quantity of that HCl. This causes a condition called as hyperacidity. It is due to malfunctioning of the stomach. What is this malfunctioning? Abnormal agi function madadu adana navu malfunctioning anta heltivi. So idu ellirutte? HCl gastric juice alli irutte. But when the secretion is more, and when it is secreted even when the stomach is empty, kelonsari enagutte, stomach when you take the food, immediately after you take the food has to get digested. So digestion agbekandre gastric juice secrete agbeko, avaga HCl secrete agbeko, sarina avaga agbekittitu. But you have not taken any food, your stomach is empty, but still the hydrochloric acid is secreted. Okay, so then what happens is it acts on the mucous membrane of the stomach. As there is no food, food iradilla, empty iddaga mucus membrane, mucus anta helidre sticky la epithelial layer cover agirutte. Okay, stomach lining alella a cell mele idu yena HCl a cells ana digest madadu start maadibadutte. Okay, and this causes lots of damage. That is, this secretion of the HCl is also called as, is also hereditary. Kelavond sari hereditary agirutte. Okay, if your father is having, then you will be having that particular acidity. Okay, if your forefather, I mean grandfather, is having, then you will be having like that. Okay, what are the symptoms of hyperacidity? It is digestion correct agagadilla, problem agutte, burning sensation of the stomach. Okay, you feel like burning, urithira tara kanusutte. Okay, anusutte, production of more gas, more gas is produced. Okay, why? Because in the empty stomach acid is released. Okay, so cells mel act madadaga carbon dioxide jaasti aagta barutte concentration. Then occasional stomach pain also occurs. Causes enenu? Irregularity in the meals. Okay, not taking food correct time. Okay, thrice a day, adu kuda reason aagirutte. Innon tension may be a cause, stress, worries, then sleeplessness. Okay, insomnia anta helthivi, sleeplessness adu kuda reason aagirutte. Kelavondari smoking, and then heredity is also a reason. Okay, then what is treatment here? So treatment anta helidre, so taking regular meals at proper time. Prevention ya tara maadabodu, prevent madodu athwa ya tara adana treat martina anta helidre, correct aagi time ge food tinadu, taking correct food at correct time. Okay, so this will help for, okay, ee tara iddaga nimge eno problem aagadilla, easy aagi ನಿಮಗೆ ಈ ಪ್ರಾಬ್ಲಮ್ ಏನಾಗುತ್ತೆ ಕಡಿಮೆ ಆಗುತ್ತೆ. ಓಕೆ, ಸೊ ದೆನ್ ನೆಕ್ಸ್ಟ್, ಆಯಿಲಿ ಆ್ಯಂಡ್ ಸ್ಪೈಸಿ ಫುಡ್ಸ್ ಶುಡ್ ಬಿ ಅವಾಯ್ಡೆಡ್. ಆಯಿಲಿ ಮತ್ತು ಸ್ಪೈಸಿ ಫುಡ್ಡನ್ನು ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಓಕೆ, ದೆನ್ ಅಡ್ವೈಸ್ ಟು ಈಟ್ ವೆರಿ ಫ್ರೀಕ್ವೆಂಟ್ಲಿ ವಿತೌಟ್ ಲೀವಿಂಗ್ ಸ್ಟಮಕ್ ಎಂಪ್ಟಿ.
ಓಕೆ. ಸ್ಟಮಕ್ನ ಎಂಟಿ ಬಿಡ್ದಂಗೆ ನೀವು ಕಂಟಿನ್ಯೂಸ್ ಆಗಿ, ತುಂಬ ಜಾಸ್ತಿ ಅಲ್ಲ, ಸೊ ಕರೆಕ್ಟ್ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತಿನ್ಕೊಂಡು ಬಂದಾಗ ನೋ ಪ್ರಾಬ್ಲಮ್ ಆಗೋದಿಲ್ಲ. ಓಕೆ. ಆ್ಯಂಡ್ ದೆನ್ ಸೊ ನೆಕ್ಸ್ಟ್ ವಾಟ್ ಹ್ಯಾಪನ್ಸ್ ಇಸ್, ಓಕೆ, ನಾವು ಅಡ್ವೈಸ್ ಟು ಈಟ್ ವೆರಿ ಫ್ರೀಕ್ವೆಂಟ್ಲಿ ವಿತೌಟ್ ಲಿವಿಂಗ್ ಸ್ಟಮಕ್ ಎಂಟಿ, ಅದೇ ಹೇಳಿದೆ ನಾನು. ತೊಗೋಬೇಕು, ಏನು ಪ್ರಾಬ್ಲಮ್ ಇಲ್ಲದೆ, ಯು ಹ್ಯಾವ್ ಟು ಈಟ್ ಇಟ್. ಓಕೆ, ಸೊ ನೋ ಪ್ರಾಬ್ಲಮ್, ನಥಿಂಗ್ ವಿಲ್ ಅಕ್ಕರ್. ನೋ ಹೆಸಿಎಲ್ ಇಸ್ ನಾಟ್ ರಿಲೀಸ್ಡ್, ದೆನ್ ವೆನ್ ಹೆಸಿಎಲ್ ಇಸ್ ನಾಟ್ ರಿಲೀಸ್ಡ್ ಇಟ್ ಡಸ್ ನಾಟ್ ಆ್ಯಕ್ಟ್ ಆನ್ ದ ಸೆಲ್ಸ್, ದೆನ್ ದೆರ್ ಇಸ್ ನೋ ಪ್ರಾಬ್ಲಮ್. ದೆನ್ ಮೋರ್ ಆಲ್ಕಲಿ ಫುಡ್ಸ್ ಶುಡ್ ಬಿ ಟೇಕನ್ ಟು ನ್ಯೂಟ್ರಲೈಸ್ ಆಲ್ಕಲಿ. ಇವಾಗ ಆ್ಯಸಿಡಿಕ್ ಕಂಡೀಷನ್ ಜಾಸ್ತಿ ಇರೋದ್ರಿಂದ ನೀವೇನು ಮಾಡಬೇಕಂದ್ರೆ, ತುಂಬ ಆಲ್ಕಲಿ ಅಂತ ಹೇಳಿದ್ರೆ ಬೇಸಿಕ್ ಫುಡ್ಡನ್ನ ಜಾಸ್ತಿ ತೊಗೋಬೇಕು. ತೊಗೊಂಡಾಗ ನಿಮ್ಗೆ ಏನಾಗುತ್ತೆ, ಸೊ ಏನು ಪ್ರಾಬ್ಲಮ್ ಆಗೋದಿಲ್ಲ, ದಟ್ ಟೈಮ್ ನೋ ಪ್ರಾಬ್ಲಮ್ ವಿಲ್ ಅಕ್ಕರ್. ಓಕೆ. ಸೊ ನೆಕ್ಸ್ಟ್ ವಾಟ್ ಹ್ಯಾಪನ್ಸ್ ಇಸ್, ನೆಕ್ಸ್ಟ್ ಡಿಸೀಸ್ ಆರ್ ದ ಡಿಸಾರ್ಡರ್ ವಿಚ್ ಇಸ್ ರಿಲೇಟೆಡ್ ಟು ಯೋರ್ ಡೈಜೆಷನ್ ಇಸ್ ಅಲ್ಸರ್. ಓಕೆ, ಅಲ್ಸರ್ ಇಸ್ ಅ ವೂಂಡ್ ಆ್ಯಂಡ್ ಬ್ರೇಕ್ಸ್ ವಿಚ್ ಆರ್ ಪ್ರೊಡ್ಯೂಸ್ ಡ್ಯೂ ಟು ದ ಡಿಗ್ರೇಡೇಷನ್ ಆಫ್ ದ ಮೆಂಬ್ರೇನ್. ಓಕೆ, ನಿಮ್ಗೆ ಗೊತ್ತು, ಸೊ ಮೌತ್ ಅಲ್ಸರ್ಸ್ ಆಗುತ್ತೆ, ಸೊ ಟಂಗ್ ಮೇಲೆ ಲಿಪ್ಸ್ ಮೇಲೆ ಎಲ್ಲ ಮೌತ್ ಅಲ್ಸರ್ಸ್ ಆಗೋದನ್ನು ನೀವು ನೋಡಿದ್ದೀರಾ. ಓಕೆ, ಯಾವ ಥರ ಆಗುತ್ತೆ ಅಂತ ಹೇಳಿದ್ರೆ, ಅದು ಲೈನಿಂಗ್ ಏನಿರುತ್ತೆ, ಮೆಂಬ್ರೇನ್ ಲೈನಿಂಗನ್ನು ಡ್ಯಾಮೇಜ್ ಮಾಡುತ್ತೆ. ಓಕೆ, ಇಟ್ ಇಸ್ ಡ್ಯಾಮೇಜಿಂಗ್ ದಟ್ ಲೈನಿಂಗ್ ಆರ್ ದ ಮೆಂಬ್ರೇನ್, ಅದನ್ನು ನಾವು ಏನಂತ ಕರಿತೀವಿ ಅಂತ ಹೇಳಿದ್ರೆ, ವಿ ಕಾಲ್ ದಟ್ ಆಸ್ ಅನ್ ಅಲ್ಸರ್. ದಿಸ್ ಇಸ್ ರಿಸಲ್ಟೆಡ್ ಬೈ ದ ಹೈಪರ್ ಸೆಕ್ರೇಷನ್ ಆಫ್ ದ ಹೆಸಿಎಲ್. ಇದು ಯಾವುದರಿಂದ ಆಗುತ್ತೆ ಅಂತ ಹೇಳಿದ್ರೆ, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ತುಂಬ ಜಾಸ್ತಿ ಸೆಕ್ರೇಟ್ ಆದಾಗ ನಿಮಗೆ ಈ ಥರ ಆಗುತ್ತೆ. ಓಕೆ, ಸೊ ದೆನ್ ವಾಟ್ ಹ್ಯಾಪನ್ಸ್ ಇಸ್, ದಿಸ್ ದ ಎಕ್ಸೆಸ್ ಆಫ್ ದ ಹೆಸಿಎಲ್ ಈಸ್ ಇನ್ ದ ಎಂಟಿ ಸ್ಟಮಕ್ ಆ್ಯಕ್ಟ್ಸ್ ಆನ್ ದ ಮ್ಯೂಕಸ್ ಮೆಂಬ್ರೇನ್ ಆಫ್ ದ ಸ್ಟಮಕ್ ಆ್ಯಂಡ್ ದ ಇಂಟೆಸ್ಟೈನ್ ಆ್ಯಂಡ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ದ ಅಲ್ಸರ್. ಆವಾಗ ಸ್ಕಿನ್ನ ಮೆಂಬ್ರೇನ ಡ್ಯಾಮೇಜ್ ಮಾಡ್ತಾ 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 ಏನು ಮಾಡುತ್ತೆ ಅಂದರೆ, ಆ ಲೈನಿಂಗನ್ನು ಫುಲ್ಲು ತಿಂದಾಕ್ಬಿಡುತ್ತೆ, ಆವಾಗ ನಿಮಗೆ ಸ್ಕಾರ್ಸ್ ಥರ ಫಾರ್ಮೇಷನ್ ಆಗುತ್ತೆ. ಓಕೆ, ಸೊ ದಿಸ್ ಇಸ್ ವಾಟ್ ಇಸ್ ಕಾಲ್ಡ್ ಆಸ್, ಆವಾಗ ನಿಮಗೆ ಪ್ರಾಬ್ಲಮ್ ಆಗೋವಂಥದ್ದು. ಓಕೆ, ದೆನ್ ನೆಕ್ಸ್ಟ್ ಇಸ್, ಇಲ್ಲಿ ಇನ್ ದ ಡಯಾಗ್ರಾಮ್ ಯು ಕ್ಯಾನ್ ಸಿ ಹಿಯರ್, ದಿಸ್ ಇಸ್ ಈಸೋಫೇಗಸ್ ಅಪ್ಪರ್ ಟ್ರ್ಯಾಕ್ ಆಫ್ ದ ಆಲಿಮೆಂಟರಿ ಕೆನಾಲ್ ಆ್ಯಂಡ್ ದಿಸ್ ಇಸ್ ದ ಸ್ಟಮಕ್. ಓಕೆ, ಬ್ಯಾಗ್ ಲೈಕ್ ಸ್ಟ್ರಕ್ಚರ್ ಆ್ಯಂಡ್ ದಿಸ್ ಇಸ್ ದ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್. ಇಲ್ಲಿ ನೋಡಿ, ಇಟ್ ಈಸ್ ಎನ್ಲಾರ್ಜ್ ವ್ಯೂ, ಅಲ್ಸರ್ ಈ ಥರ ಆಗುತ್ತೆ. ಓಕೆ, ಸೊ ಸ್ವೋಲನ್ ರೆಡ್ ಪ್ಯಾಚ್ ವಿಲ್ ಬಿ ದೇರ್ ವಿಚ್ ಕಾಸಸ್ ತುಂಬ ಪೇನ್ ಕಾಸ್ ಆಗುತ್ತೆ, ಮತ್ತು ಪೇನ್ ಜೊತೆ ಜೊತೆಗೆ ಈ ಉರಿ ಥರ ಆಗುತ್ತೆ. ಓಕೆ, ಹಿಯರ್ ದಿಸ್ ಇಸ್ ದ ಗ್ಯಾಸ್ಟ್ರಿಕ್ ಅಲ್ಸರ್ ಆರ್ ಪೆಪ್ಟಿಕ್ ಅಲ್ಸರ್ ಆ್ಯಂಡ್ ದಿಸ್ ಇಸ್ ಡಿಯೋಡನಲ್ ಅಲ್ಸರ್. ಡಿಯೋಡನಮ್ ಈಸ್ ದ ಫಸ್ಟ್ ರೀಜನ್ ಆಫ್ ದ ಸ್ಮಾಲ್ ಇಂಟೆಸ್ಟೈನ್. ಇಲ್ಲಿ ಆಗಿರೋದ್ರಿಂದ ನೀವು ಇದನ್ನು ಡಿಯೋಡನಲ್ ಅಲ್ಸರ್ ಅಂತ ಹೇಳ್ತೀರಾ, ಇದಕ್ಕೆ ಗ್ಯಾಸ್ಟ್ರಿಕ್ ಆರ್ ಪೆಪ್ಟಿಕ್ ಅಲ್ಸರ್ ಅಂತ ಕರೀತೀರಾ. ಅಲ್ಸರ್ಸ್ ಆರ್ ಆಫ್ ಟೂ ಟೈಪ್, ಪೆಪ್ಟಿಕ್ ಅಲ್ಸರ್ ಆ್ಯಂಡ್ ಗ್ಯಾಸ್ಟ್ರಿಕ್ ಡಿಯೋಡನಲ್ ಅಲ್ಸರ್. ಓಕೆ, ಪೆಪ್ಟಿಕ್ನ ಗ್ಯಾಸ್ಟ್ರಿಕ್ ಅಲ್ಸರ್ ಅಂತಲೂ ಕೂಡ ಕರಿತೀವಿ. ಇಟ್ ಅಪಿಯರ್ಸ್ ಇನ್ ದ ಸ್ಟಮಕ್, ಸ್ಟಮಕ್ಕಲ್ಲಿ ಅಪಿಯರ್ ಆಗಿರೋದ್ರಿಂದ ನೀವು ಅದನ್ನು ಪೆಪ್ಟಿಕ್ ಅಲ್ಸರ್ ಅಂತ ಕರಿತೀರಾ. ಇಲ್ಲಿ ಪೇಷಂಟ್ಸ್ಗೆ ಸ್ಟಮಕ್ ಪೇನ್ ಆಗುತ್ತೆ, ಓಕೆ, ಯೂಶ್ವಲಿ ಬಿಫೋರ್ ಮೀಲ್ ಆಗುತ್ತೆ. ಸ್ಟಮಕ್ ಎಂಟಿ ಇದ್ದಾಗ ದೆನ್ ಆ್ಯಂಡ್ ಡಿಸಪಿಯರ್ಸ್ ಆಸ್ ಸೂನ್ ಆಸ್ ಫುಡ್ ಇಸ್ ಟೇಕನ್. ಎಂಟಿ ಇದ್ದಾಗ ಹೊಟ್ಟೆ ಹಸಿತಿರುವಾಗ ಪೇನ್ ಆಗುತ್ತೆ, ನೀವು ಫುಡ್ ತೊಗೊಂಡಾದ್ಮೇಲೆ ಇಟ್ ವಿಲ್ ಸ್ಟಾಪ್. ದೆನ್ ದ ಪೇನ್ ಕ್ಯಾನ್ ಆಲ್ಸೋ ಬಿ ರಿಲೀವ್ ಬೈ ಟೇಕಿಂಗ್ ಆಲ್ಕಲೀಸ್. ಬೇಸಿಕ್ ಫುಡ್ಸ್ನ ಅಥವಾ ಪಿ ಹೆಚ್ ಜಾಸ್ತಿ ಇರೋವಂಥ ಫುಡ್ಸನ್ನ ತೊಗೊಂಡ್ರೆ ನಿಮಗೆ ಏನಾಗುತ್ತೆ, ಅಲ್ಲಿ ನ್ಯೂಟ್ರಲೈಸೇಷನ್ ಆಗುತ್ತೆ ಆ್ಯಸಿಡಿಕ್ ಕಂಡೀಷನನ್ನು. ದೆನ್ ವೆನ್ ಇಟ್ ಇಸ್ ಸೀರಿಯಸ್ ಇಟ್ ಮೇ ಕಾಸ್ ಬ್ಲೀಡಿಂಗ್ ಆ್ಯಂಡ್ ಪರ್ಫೊರೇಷನ್ಸ್ ಇನ್ ದ ಸ್ಟಮಕ್ ವಾಲ್. ತುಂಬ ಸೀರಿಯಸ್ ಆದಾಗ ಬ್ಲೀಡಿಂಗ್, ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ ನಿಮ್ಮ ಸ್ಟಮಕ್ ಲೈನಿಂಗಲ್ಲಿ. ಪರ್ಫೊರೇಷನ್ಸ್ ಅಂತ ಹೇಳಿದ್ರೆ ಹೋಲ್ ಫಾರ್ಮೇಷನ್ಸ್ ಆಗುವಂಥದ್ದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ. ಓಕೆ, ಡಿಯೋಡನಲ್ ಅಲ್ಸರ್ ಅಪಿಯರ್ಸ್ ಇನ್ ದ ಡಿಯೋಡನಮ್, ದಟ್ ಈಸ್ ದ ಫಸ್ಟ್ ಪಾರ್ಟ್ ಆಫ್ ದ ಸ್ಮಾಲ್ ಇಂಟೆಸ್ಟೈನ್. ಇಟ್ಸ್ ಮೇನ್ ಸಿಮ್ಟಮ್ ಆರ್ ಪೇನ್ ಇನ್ ದ ಸ್ಟಮಕ್ ಸೂನ್ ಆಫ್ಟರ್ ದ ಮೀಲ್, ಮೀಲ್ಸ್ ತೊಗೊಂಡಾದ್ಮೇಲೆ ಪೇನ್ ಆಗುವಂಥದ್ದು. ಓಕೆ, ದೆನ್ ಕಾಸಸ್ ಏನೇನು, ಇರೆಗ್ಯುಲಾರಿಟಿ ಇನ್ ದ ಫುಡ್ ಸೇಮ್ ಥಿಂಗ್ ಆಲ್ಮೋಸ್ಟ್ ಎಲ್ಲದಕ್ಕೂ ಸಿಮ್ಟಮ್ಸ್ ಕಾಸಸ್ ಪ್ರಿವೆನ್ಷನ್ಸ್ ಎಲ್ಲ ಸೇಮೇ ಇರುತ್ತೆ. ಟೆನ್ಷನ್ ಆ್ಯಂಡ್ ಸ್ಟ್ರೆಸ್, ಆ್ಯಂಗ್ಸೈಟಿ, ವರೀಸ್ ಆ್ಯಂಡ್ ಸ್ಲೀಪ್ಲೆಸ್ನೆಸ್, ಸ್ಮೋಕಿಂಗ್, ಫ್ರೀಕ್ವೆಂಟ್ ಇಂಟೇಕ್ ಆಫ್ ಟೀ, ಕಾಫಿ ಇದನ್ನು ಎಲ್ಲ ತೊಗೊಳ್ಳೋದ್ರಿಂದ ಅದರಲ್ಲಿ ಆ್ಯಸಿಡಿಟಿ ಜಾಸ್ತಿ ಆಗುತ್ತೆ. ಓಕೆ, ಆಲ್ಕೋಹಾಲ್, ಆಸ್ಪ್ರಿನ್ ಆ್ಯಂಡ್ ಹೆರಿಡಿಟರಿ ಕೂಡ ಆಗಿರುತ್ತೆ ಇದು. ಓಕೆ, ದೆನ್ ಪ್ರಿವೆನ್ಷನ್ಸ್ ಏನು, ಯು ಕ್ಯಾನ್ ಟೇಕ್ ರೆಗ್ಯುಲರ್ ಮೀಲ್ಸ್ ಅಟ್ ಪ್ರಾಪರ್ ಟೈಮ್, ಆಯಿಲಿ ಫುಡ್ ಆ್ಯಂಡ್ ಸ್ಪೈಸಿ ಫುಡ್ ಶುಡ್ ಬಿ ಅವಾಯ್ಡೆಡ್, ಅಡ್ವೈಸ್ ಟು ಈಟ್ ವೆರಿ ಫ್ರೀಕ್ವೆಂಟ್ಲಿ ವಿತೌಟ್ ಲೀವಿಂಗ್ ಸ್ಟಮಕ್ ಎಂಪ್ಟಿ, ಮೋರ್ ಆಲ್ಕಲಿ ಫುಡ್ ಶುಡ್ ಬಿ ಟೇಕನ್ ಟು ನ್ಯೂಟ್ರಲೈಸ್, ದೆನ್ ರೆಗ್ಯುಲರ್ ಯೋಗ ಆ್ಯಂಡ್ ಮೆಡಿಟೇಷನ್ ಹ್ಯಾಸ್ ಟು ಬಿ ಡನ್. ಯಾಕೆ, ಟು ಇನ್ಕ್ರೀಸ್ ದ ಆಕ್ಸಿಜನ್ ಲೆವೆಲ್ ಇನ್ ದ ಬಾಡಿ. ಓಕೆ,
ಲಿವರ್ ಸಿರೋಸಿಸ್ ಇಸ್ ದ ಥರ್ಡ್ ಡಿಸಾರ್ಡರ್. ಇಟ್ ಈಸ್ ದ ಇನ್ಫ್ಲಮೇಷನ್ ಆಫ್ ದ ಲಿವರ್. ಇಲ್ಲಿ ಇನ್ಫ್ಲಮೇಷನ್ ಆಫ್ ದ ಲಿವರ್ ಆಗುತ್ತೆ, ಲಿವರ್ ಸ್ವೆಲ್ಲಿಂಗ್ ಆಗುತ್ತೆ ಲಿವರ್ ಇಂದ. ಇಟ್ಸ್ ಅ ಕ್ರಾನಿಕ್ ಡಿಸೀಸ್ ಇನ್ ವಿಚ್ ಅಂದರೆ ತುಂಬ ಜಾಸ್ತಿ ಆಗುವಂಥದ್ದು. ಓಕೆ, ಇಟ್ ವಿಲ್ ಬಿ ದೇರ್ ಫಾರ್ ಲಾಂಗ್ ಟೈಮ್. ಕ್ರಾನಿಕ್ ಡಿಸೀಸ್ ಇನ್ ವಿಚ್ ಫಂಕ್ಷನಲ್ ಪ್ಯಾರನ್ಕೈಮಾ, ಪ್ಯಾರನ್ಕೈಮಾ ಆರ್ ದ ಟಿಶ್ಯೂಸ್. ಓಕೆ, ಫಂಕ್ಷನಲ್ ಪ್ಯಾರನ್ಕೈಮಾ ಏನಾಗುತ್ತೆ, ನಾನ್ ಫಂಕ್ಷನಲ್ ಕನೆಕ್ಟಿವ್ ಟಿಶ್ಯೂ ಆಗಿಬಿಟ್ಟು ಕನ್ವರ್ಟ್ ಆಗಿಬಿಡುತ್ತೆ. ಲಿವರಲ್ಲಿ ಸೆಲ್ಸ್ ಇರುತ್ತೆ, ಪ್ಯಾರನ್ಕೈಮಾ ಸೆಲ್ಸು, ಅದು ಆ್ಯಕ್ಟಿವ್ ಇರೋದು ಇನ್ಆಕ್ಟಿವ್ ಕನೆಕ್ಟಿವ್ ಟಿಶ್ಯೂಸ್ ಆಗಿ ಕನ್ವರ್ಟ್ ಆಗುತ್ತೆ. ಹಿಯರ್ ಯು ಕ್ಯಾನ್ ಸಿ ದ ನಾರ್ಮಲ್ ಲಿವರ್ ವಿಲ್ ಬಿ ಇನ್ ದಿಸ್ ಫಾರ್ಮ್ ಆ್ಯಂಡ್ ದಿಸ್ ಕಲರ್. ಇಲ್ಲಿ ಲಿವರ್ ವಿತ್ ಸಿರೋಸಿಸ್ ವಿ ವಿಲ್ ಬಿ ಹ್ಯಾವಿಂಗ್ ಲೈಕ್ ದಿಸ್. ಓಕೆ, ದೆನ್ ಕಾಸಸ್ ಬೈ ದ ಇನ್ಫೆಕ್ಷನ್ ಆಫ್ ದ ಲಿವರ್ ಬೈ ಬ್ಯಾಕ್ಟೀರಿಯಾ, ವೈರಸ್ ಆರ್ ಪ್ರೋಟೋಜೋನ್. ಇನ್ಫೆಕ್ಷನ್ ಆಗುತ್ತೆ, ಲಿವರ್ ಇನ್ಫೆಕ್ಷನ್ ಆದಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಬ್ಯಾಕ್ಟೀರಿಯಾದಿಂದ ಆಗಿರ್ಬೋದು, ವೈರಸ್ಸಿಂದ ಆಗ್ಬೋದು, ಅಥವಾ ಪ್ರೋಟೋಜೋವನ್ದಿಂದ ಆಗ್ಬೋದು. ಬೈ ಅಬ್ಸಾರ್ಪ್ಷನ್, ಸೆಕೆಂಡ್ ಕಾಸಸ್ ಬೈ ಅಬ್ಸಾರ್ಪ್ಷನ್ ಆಫ್ ಸರ್ಟನ್ ಮೆಟೀರಿಯಲ್ಸ್ ಲೈಕ್ ಕಾರ್ಬನ್ ಟೆಟ್ರಾಕ್ಲೋರೈಡ್ ಆ್ಯಂಡ್ ಸರ್ಟನ್ ಪೇನ್ ಕಿಲರ್ಸ್ ಆ್ಯಂಡ್ ಡ್ರಗ್ಸ್ ವಿಚ್ ಆರ್ ಟಾಕ್ಸಿಕ್ ಟು ದ ಲಿವರ್ ಸೆಲ್ಸ್. ಓಕೆನಾ, ಅದ್ರ ಜೊತೆಗೆ ನೀವೇನು ಮಾಡ್ತೀರಾ ಅಂದರೆ, ಕೆಲವೊಂದು ಮೆಡಿಸಿನ್ಸು ಇಂಡೈರೆಕ್ಟಾಗಿ ಕೂಡ ಲಿವರನ್ನ ಡ್ಯಾಮೇಜ್ ಮಾಡುತ್ತೆ. ಯೂಶ್ವಲಿ ನಿಮ್ಮ ಪ್ಯಾರಾಸೆಟಮಾಲ್, ಪೇನ್ ಕಿಲ್ಲರ್ಸ್ ಏನು ತೊಗೋತೀರಾ, ದಿಸ್ ವಿಲ್ ಆ್ಯಕ್ಟ್ ಆನ್ ದ ಲಿವರ್. ಓಕೆ, ದೆನ್ ಡಿಫಿಷಿಯನ್ಸಿ ಆಫ್ ದ ವಿಟಮಿನ್ಸ್, ಇದು ಕೂಡ ಇದರಿಂದನೂ ಕೂಡ ಲಿವರ್ ಪ್ರಾಬ್ಲಮ್ ಆಗುತ್ತೆ, ಎನಿ ವಿಟಮಿನ್ ಫಾರ್ ದಟ್ ಮ್ಯಾಟರ್. ಓಕೆ, ಸಿಮ್ಟಮ್ಸ್, ಇನ್ಫ್ಲಮೇಷನ್ ಆಫ್ ದ ಲಿವರ್ ಅಂದರೆ ಲಿವರ್ ಸೆಲ್ ಯಾಕೆ ಇನ್ಫ್ಲಮೇಷನ್ ಆಗುತ್ತಂದರೆ, ನಾರ್ಮಲ್ ಪ್ಯಾರನ್ಕೈಮಾ ಸೆಲ್ಸ್ ಹ್ಯಾವ್ ಬೀನ್ ಕನ್ವರ್ಟೆಡ್ ಇಂಟು ಅ ಕನೆಕ್ಟಿವ್ ಟಿಶ್ಯೂ. ಓಕೆ, ಡೆಡ್ ಟಿಶ್ಯೂ, ಲೈಫ್ ಟಿಶ್ಯೂ ಆರ್ ಲಿವಿಂಗ್ ಟಿಶ್ಯೂ ಇಸ್ ಕನ್ವರ್ಟೆಡ್ ಇಂಟು ಅ ಡೆಡ್ ಟಿಶ್ಯೂ, ಆವಾಗ ಸ್ವೆಲ್ಲಿಂಗ್ ಆಗುತ್ತೆ. ಲಾಸ್ ಆಫ್ ಅಪಟೈಟ್, ಹೊಟ್ಟೆ ಹಸಿಯೋದಿಲ್ಲ, ಹೊಟ್ಟೆ ಊಟ ಮಾಡಬೇಕಂತ ಅನಿಸೋದಿಲ್ಲ. ದೆನ್ ಪಾರ್ಫೈರಾ ವಿಲ್ ಅಕರ್. ವಾಟ್ ಇಸ್ ದಿಸ್ ಪಾರ್ಫೈರಾ? ಜೆನೆಟಿಕ್ ಡಿಸಾರ್ಡರ್ಸ್ ದಸ್ ಕಾಸಸ್ ದ ಸ್ಟಮಕ್ ಪೇನ್. ದೆನ್ ವೀಕ್ನೆಸ್ ಆ್ಯಂಡ್ ಮೆಟಬಾಲಿಕ್ ಕೆಪ್ಯಾಸಿಟಿ ಆಫ್ ದ ಲಿವರ್, ವೀಕ್ನೆಸ್ ಮತ್ತು ಮೆಟಬಾಲಿಕ್ ಕೆಪಾಸಿಟಿ ಆಫ್ ದ ಲಿವರ್ ರೆಡ್ಯೂಸ್ ಆಗುತ್ತೆ. ಓಕೆ, ಆ್ಯಂಡ್ ರೆಡ್ಯೂಸಸ್ ದ ಟಾಕ್ಸಿನ್ ರಿಮೂವಲ್ ಕೆಪಾಸಿಟಿ ಆಫ್ ದ ಲಿವರ್. ಅದ್ರ ಜೊತೆಗೆ ಟಾಕ್ಸಿಕ್ ಲಿವರ್, ದ ಮೇನ್ ಫಂಕ್ಷನ್ ಆಫ್ ದ ಲಿವರ್ ಇಸ್ ಟು ಪ್ಯೂರ್ ದ ಬ್ಲಡ್. ಯೂಶ್ವಲಿ ಪ್ಯೂರ್ ಆಫ್ ದ ಬ್ಲಡ್ ಅಂತ ಹೇಳಕ್ಕೆ ಬರೋದಿಲ್ಲ, ಟು ರಿಮೂವ್ ದ ಟಾಕ್ಸಿಕ್ ಸಬ್ಸ್ಟೆನ್ಸ್ ಫ್ರಮ್ ದ ಫ್ಲೂಯಿಡ್ಸ್ ವಿಚ್ ಆರ್ ದೇರ್ ಇನ್ ಅವರ್ ಬಾಡಿ. ಓಕೆ, ಟಾಕ್ಸಿಕ್ ಸಬ್ಸ್ಟೆನ್ಸ್ ಏನೇನು ನಿಮ್ಮ ತೊಗೋತೀರಾ ಅದನ್ನೆಲ್ಲ ರಿಮೂವ್ ಮಾಡೋವಂಥದ್ದು, ಆ ಎಬಿಲಿಟಿ ಕಡಿಮೆ ಆಗುತ್ತೆ. ದೆನ್ ಪ್ರಿವೆನ್ಷನ್, ಪೇಷಂಟ್ ಇಸ್ ಅಡ್ವೈಸ್ ಫಾರ್ ರೆಸ್ಟ್ ಆ್ಯಂಡ್ ಒನ್ ಶುಡ್ ಕನ್ಸಲ್ಟ್ ಅ ಗುಡ್ ಫಿಸಿಷಿಯನ್. ಓಕೆ, ಅವಾಯ್ಡಿಂಗ್ ಆಲ್ಕೋಹಾಲ್ ಬಿಕಾಸ್ ಆಲ್ಕೋಹಾಲ್ ಇಸ್ ನಾರ್ಮಲಿ ಮೆಟಬಲೈಸ್ ಆಲ್ಮೋಸ್ಟ್ ಬೈ ದ ಲಿವರ್ ಸೆಲ್ಸ್. ಆಲ್ಕೋಹಾಲು ಮೆಟಬಲೈಸ್ ಆಗುವಂಥದ್ದು ಡೈಜೆಸ್ಟ್ ಮೆಟಬಲೈಸ್ ಅಂತ ಹೇಳಿದರೆ ಇನ್ ದ ಪ್ರೆಸೆನ್ಸ್ ಆಫ್ ದ ಆಕ್ಸಿಜನ್ ದಟ್ ವಿಲ್ ಬಿ ಪಾಲಿಮರ್ ಈಸ್ ಕನ್ವರ್ಟೆಡ್ ಇನ್ ಟು ಆನ್ ಮೊನೊಮರ್ಸ್. ಇದಾಗೋದು ಇನ್ ದ ಮಿನ್ ಬೈ ದ ಲಿವರ್ ಸೆಲ್ಸ್ ಇಯರ್ ದಟ್ ಹ್ಯಾಸ್ ಟು ಬಿ ಸೊ ಆಲ್ಕೋಹಾಲ್ ಹ್ಯಾಸ್ ಟು ಬಿ ಅವಾಯ್ಡೆಡ್. ಓಕೆ, ಸೊ ದಿಸ್ ಇಸ್ ಅಬೌಟ್ ಯರ್ ಟುಡೇಸ್ ಕ್ಲಾಸ್. ಸೊ ವಿ ಹ್ಯಾವ್ ಸ್ಟಾರ್ಟೆಡ್ ವಿತ್ ದ ಡಿಸಾರ್ಡರ್ಸ್ ರಿಲೇಟೆಡ್ ಟು ದ ಡೈಜೆಷನ್, ಅದರಲ್ಲಿ ಹೈಪರ್ ಎಸಿಡಿಟಿ ದಟ್ ಈಸ್ ಕಾಸ್ಡ್ ಡ್ಯೂ ಟು ದ ಓವರ್ ಸೆಕ್ರೀಷನ್ ಆಫ್ ದ ಹೆಸಿಯಲ್ ಆಗೋದ್ರಿಂದ ಅದನ್ನು ಹೈಪರ್ ಎಸಿಡಿಟಿ ಅಂತ ಹೇಳ್ತೀವಿ. ಓಕೆ, ಸೊ ಎಲ್ಲದಕ್ಕೂ ಆಲ್ಮೋಸ್ಟ್ ಸಿಮ್ಟಮ್ಸ್, ಕಾಸಸ್, ಪ್ರಿವೆನ್ಷನ್ಸ್, ಎವ್ರಿಥಿಂಗ್ ಆರ್ ಸೇಮ್. ಅಲ್ಸರ್ ಈಸ್ ಅ ವೂಂಡ್ ಆರ್ ಅ ಬ್ರೇಕ್ ದಟ್ ಪ್ರೊಡ್ಯೂಸ್ ಡ್ಯೂ ಟು ಡಿಗ್ರೇಡೇಷನ್ ಆಫ್ ದ ಮೆಂಬ್ರೇನ್. ಓಕೆ, ದೆನ್ ನೀವು ದೆರ್ ಆರ್ ಟೂ ಟೈಪ್ಸ್ ಆಫ್ ಅಲ್ಸರ್ಸ್, ಗ್ಯಾಸ್ಟ್ರಿಕ್ ಆರ್ ಪೆಪ್ಟಿಕ್ ಅಲ್ಸರ್ ಆ್ಯಂಡ್ ಯುರಿನಲ್ ಅಲ್ಸರ್. ಗ್ಯಾಸ್ಟ್ರಿಕ್ ಆರ್ ಪೆಪ್ಟಿಕ್ ಅಲ್ಸರ್ಸ್ ಅಕ್ಕರ್ ಇನ್ ದ ಸ್ಟಮಕ್. ಓಕೆ, ಸೊ ದಿಸ್ ಇಸ್ ವೆರಿ ಡೇಂಜರಸ್, ಇಟ್ ಸಮ್ಟೈಮ್ಸ್ ಲೀಡ್ಸ್ ಟು ಬ್ಲೀಡಿಂಗ್ ಆ್ಯಂಡ್ ಪರ್ಫೊರೇಷನ್ಸ್ ಕೂಡ. ದೆನ್ ಡ್ಯೂಡೆನಲ್ ಅಲ್ಸರ್ ದಟ್ ಅಕ್ಕರ್ಸ್ ಇನ್ ದ ಫಸ್ಟ್ ಪಾರ್ಟ್ ಆಫ್ ದ ಸ್ಮಾಲ್ ಇಂಟೆಸ್ಟೈನ್. ಓಕೆ, ನೆಕ್ಸ್ಟ್ ಕಮ್ಸ್ ಯುವರ್ ಲಿವರ್ ಸಿರೋಸಿಸ್. ಇಟ್ ಇಸ್ ಇನ್ಫ್ಲಮೇಷನ್ ಆಫ್ ದ ಲಿವರ್ ವಿಚ್ ಇಸ್ ಡ್ಯೂ ಟು ದ ಕನ್ವರ್ಷನ್ ಆಫ್ ದ ಫಂಕ್ಷನಲ್ ಪ್ಯಾರನ್ಕೈಮಾ ಸೆಲ್ಸ್ ಇನ್ ಟು ದ ನಾನ್ ಫಂಕ್ಷನಲ್ ಕನೆಕ್ಟಿವ್ ಟಿಶ್ಯೂಸ್. ಇಟ್ ಈಸ್ ಡ್ಯೂ ಟು ಸಮ್ ಆಫ್ ದ ಪೇನ್ ಕಿಲ್ಲರ್ಸ್, ಪ್ಯಾರಾಸಿಟಮಾಲ್ಸ್, ಕಾರ್ಬನ್ ಟೆಟ್ರಾಕ್ಲೋರೈಡ್ ಆ್ಯಂಡ್ ಸಮ್ ಆಫ್ ದ ಟಾಕ್ಸಿಕ್ ಸಬ್ಸ್ಟೆನ್ಸಸ್. ಓಕೆ, ಸೊ ವಿತ್ ದಿಸ್ ಐಲ್ ಸ್ಟಾಪ್ ಟುಡೇಸ್ ಪಾರ್ಟ್. ಇನ್ ದ ನೆಕ್ಸ್ಟ್ ಪಾರ್ಟ್ ಐ ವಿಲ್ ಟೇಕ್ ವಿತ್ ದೇರ್ ಈಸ್ ಅನದರ್ ಒನ್ ಡೈಜೆಸ್ಟಿವ್ ಸಿಸ್ಟಮ್ ಡಿಸಾರ್ಡರ್ ದಟ್ ಈಸ್ ಯುವರ್ ಹೆಪಟೈಟಿಸ್, ಆ್ಯಂಡ್ ದೆನ್ ಐ ವಿಲ್ ಗೋ ವಿತ್ ಎಂಡೋಸ್ಕೋಪಿ. ಓಕೆ, ಇಟ್ ಈಸ್ ಅ ಡಯಾಗ್ನೋಸ್ಟಿಕ್ ಟೂಲ್ ಫಾರ್ ಆಲ್ ದೀಸ್ ಡಿಸೀಸಸ್ ವಿಚ್ ಆರ್ ರಿಲೇಟೆಡ್ ಟು ದ ಡಿಸೀಸ್ ಅಂತ ಹೇಳೋದಿಲ್ಲ, ಡಿಸಾರ್ಡರ್ಸ್ ರಿಲೇಟೆಡ್ ಟು ದ ಡೈಜೆಸ್ಟಿವ್ ಸಿಸ್ಟಮ್. ಓಕೆ, ಸೊ ವಿತ್ ದಿಸ್ ಐ ವಿಲ್ ಬಿ ಸ್ಟಾಪಿಂಗ್ ಟುಡೇಸ್ ಕ್ಲಾಸ್. ಸೊ ಥ್ಯಾಂಕ್ ಯು ಸ್ಟೂಡೆಂಟ್ಸ್ ಫಾರ್ ವಾಚಿಂಗ್.